ಗಾಯ್ಸ್, ಇಂಡಿಯನ್ ಸ್ಟ್ರೀಟ್ ಫುಡ್ ಓನರ್ಸ್ ಎವ್ರಿ ಡೇ 8,000 crore ರೂಪೀಸಿನ ಬಿಸ್ನೆಸ್ ಅನ್ನು ಮಾಡುತ್ತಾರೆ. ಮತ್ತು ಗಾಯ್ಸ್, ಫುಡ್ ಬಿಸ್ನೆಸ್ ಅನ್ನು ಕಂಬೈನ್ ಮಾಡಿದಾಗ ಅದು ಟೋಟಲ್ $65 ಬಿಲಿಯನ್ ಆಗಿದೆ ಮತ್ತು ಅದರಲ್ಲಿ $41 ಬಿಲಿಯನ್ ಸ್ಟ್ರೀಟ್ ಫುಡ್ ಇದೆ ಆಗಿದೆ. ಗಾಯ್ಸ್, ಇಷ್ಟು ದೊಡ್ಡ ಮಾರ್ಕೆಟ್ ಮತ್ತು 138 crore ಪಾಪ್ಯುಲೇಷನ್ ಇದ್ರೇನು ಬರೀ 50 to 60 lakh ವೆಂಡರ್ಸ್ ಸ್ಟ್ರೀಟ್ ಫುಡ್ ಮಾರ್ಕೆಟ್ ಅನ್ನು ನಡೆಸುತ್ತಾರೆ ಮತ್ತು ಇವರು ಡೈಲಿ 13,000 ರೂಪೀಸ್ ಅನ್ನು ಅರ್ನ್ ಮಾಡುತ್ತಾರೆ. ಮತ್ತು ಗಾಯ್ಸ್, ಇದರಲ್ಲಿ 50ರಿಂದ 60 ಸಾವಿರ ವೆಂಡರ್ಸ್ ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಅಂತಹ ಕಂಪನೀಸ್ ಅಲ್ಲಿ ಲಿಸ್ಟ್ ಆಗಲಿಲ್ಲ ಮತ್ತು ಇದೇ ಕಾರಣದಿಂದ ಅವರು ಎವ್ರಿ ಡೇ ಅರ್ನ್ ಮಾಡುತ್ತಿರುವ ದುಡ್ಡನ್ನು ಟ್ಯಾಕ್ಸ್ ಕಟ್ಟದೆ ಸೇವ್ ಮಾಡುತ್ತಾರೆ. ಮತ್ತು ಗಾಯ್ಸ್, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಾನ್ಪುರ್ ಅಲ್ಲಿ 256 ಶಾಪ್ ಕೀಪರ್ಸ್ ಅನ್ನು ಅರೆಸ್ಟ್ ಮಾಡಿದ್ದಾರೆ, ಏಕೆಂದರೆ ಇವರು ತಮ್ಮ ದುಡ್ಡನ್ನು ಟ್ಯಾಕ್ಸ್ ಕಟ್ಟದೆ ಬಂಗ್ಲೋ, ಕಾರ್ ಮತ್ತು ಲ್ಯಾಂಡ್ ಅಂತಹ ವಸ್ತುಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.